ಆಶಿಕಾ ಅವರು, ಈಗ ರೆಮೋ ಅಂತ ಒಂದು ಸ್ಕ್ರಿಪ್ಟ್ ನಿಮ್ಮ ಹತ್ರ ಬಂದಾಗ, ಹಿಂದಿನ ಒಂದಷ್ಟು ಸಿನಿಮಾ ಮಾಡಿರ್ತೀರಾ, ಜೊತೆಗೆ ಡೈರೆಕ್ಟರ್ ಒಂದಷ್ಟು ಸಿನಿಮಾಗಳು ನೋಡಿರ್ತೀರಾ. ಸೊ ಇವರು ಸಿನಿಮಾದಲ್ಲಿ ಇಂಥ ಪಾತ್ರ ನನಗೆ ಒಂದು ಚಾಲೆಂಜಿಂಗ್ ಆಗಿ ಇರುತ್ತೆ, ಇಲ್ಲ ಸ್ಕ್ರಿಪ್ಟ್ ನೋಡಿದಾಗ ಫಸ್ಟ್ ನಿಮಗೆ ನಿಮ್ಮ ಮೈಂಡಿಗೆ ಬಂದಿದ್ದು? ಈಗ ನಾನು ಇದುವರೆಗೂ ಮಾಡಿರೋ ಸಿನಿಮಾಗಳಲ್ಲೆಲ್ಲ ಒಂದು ಪಾತ್ರ ಇರ್ತಾಯಿತ್ತು, ಅಂದರೆ ಈಗ ಒಂದು ರೀತಿಯಲ್ಲೇ ಇಡೀ ಸಿನಿಮಾ ಕ್ಯಾರಿ ಆಗುವಂಥದ್ದು. ಸೊ ಯು ಹ್ಯಾವ್ ಟು ಮೇಂಟೈನ್ ಒನ್ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ ಇಡೀ ಸಿನಿಮಾಗೆ. ಸೊ ಈ ಸಿನಿಮಾದಲ್ಲಿ ಒಂದು ಫಸ್ಟ್ ಆಫ್ ಆಲ್ ಲವ್ ಸ್ಟೋರಿ ಅಂದಾಗಲೇ ನಾನು ಇದುವರೆಗೂ ಯಾವುದೇ ಲವ್ ಸ್ಟೋರಿ ಅಂತ ಔಟ್ ಇನ್ ಔಟ್ ಲವ್ ಸ್ಟೋರಿ ಮಾಡಿಲ್ಲ. ಸೊ ಇದು ದಿಸ್ ವಾಸ್ ಒನ್ ಫಸ್ಟ್ ಲವ್ ಸ್ಟೋರಿ ಬಂದಿದ್ದು. ಆ್ಯಂಡ್ ನಾನು ಡೆಫಿನೆಟ್ಲಿ ಗೂಗ್ಲಿ ಎಲ್ಲ ಸಿಕ್ಕಾಪಟ್ಟೆ ನನಗೆ ಇಷ್ಟ ಸಿನಿಮಾ, ಈಗಲೂ ಕೂಡ ಇಷ್ಟಪಟ್ಟು ಎಂಜಾಯ್ ಮಾಡಿ ನೋಡ್ತೀನಿ. ಸೊ ಐ ಥಿಂಕ್ ಪವನ್ ಸರ್ ಜೊತೆ ವರ್ಕ್ ಮಾಡಬೇಕಂತ ಡೆಫಿನೆಟ್ಲಿ ಆಸೆ ಇತ್ತು ನನಗೆ. ಆ್ಯಂಡ್ ಈ ಥರ ಒಂದು ಲವ್ ಸ್ಟೋರಿಗೆ ಬಂದಿದ್ದು ಇನ್ನೂ ಖುಷಿ ಆಯಿತು. ಸೊ ಕತೆ ಕೇಳಿದಾಗ್ಲೂ ಎಲ್ಲ ಸಿನಿಮಾಗಳಲ್ಲೂ ಒಂದೊಂದು ಪರ್ಟಿಕ್ಯುಲರ್ ಮ್ಯಾನರಿಸಮು ಕ್ಯಾರೆಕ್ಟರೈಸೇಷನ್ ಇರುತ್ತೆ, ಬಟ್ ಇದರೊಳಗೆ ತುಂಬಾ ವೇರಿಯೇಷನ್ ಇರುವಂಥದ್ದು. ಸೊ ನಾನು ಈ ಥರದ್ದು ಮುಂಚೆ ಟ್ರೈ ಮಾಡಿಲ್ಲ. ಸೊ ಒಂದೇ ಸಿನಿಮಾಲಿ ಎರಡು ಮೂರು ರೀತಿಯೆಲ್ಲ ಆಡೋವಂಥದ್ದು ಇಸ್ ನಾಟ್ ಅನ್ ಈಸಿ ಥಿಂಗ್. ಸೊ ಒಂದೊಂದು ಸ್ಟೇಜಲ್ಲೂ ಒಂದೊಂದು ರೀತಿ ಇರೋವಂಥ ಪಾತ್ರಗಳು ಸಿಗೋದು ಒಂದು ಆರ್ಟಿಸ್ಟಾಗಿ ತುಂಬ ರೇರ್. ಬಿಕಾಸ್ ನಾನು ಸಿಕ್ಕಾಪಟ್ಟೆ ಕತೆಗಳನ್ನ ರೋಲ್ಸ್ನ ಕೇಳ್ತಾ ಇರ್ತೀನಿ ಎವ್ರಿ ನೌ ಆ್ಯಂಡ್ ದೆನ್, ಬಟ್ ಈ ಥರದ ಪಾತ್ರ ಸಿಕ್ಕಿರೋದು ಐ ಆಮ್ ರಿಯಲಿ ಗ್ಲ್ಯಾಡ್ ನನಗೆ ಈ ಥರದೊಂದು ಸಿನಿಮಾ ಕನ್ನಡದಲ್ಲಿ ಸಿಕ್ಕಿರೋದು. ಆ್ಯಂಡ್ ಕನ್ನಡ ಹೀರೋಯಿನ್ಸ್ಗೆ ಒಂದು ಒಳ್ಳೆ ಇಂಪಾರ್ಟೆನ್ಸ್ ಇರೋವಂಥ ಒಂದು ಪಾತ್ರಗಳು ಬಂದರೆ ನನಗೆ ಯಾವುದೇ ಸಿನಿಮಾ ಆದರೂ ಖುಷಿ ಅನಿಸುತ್ತೆ. ಸೊ ನನಗೆ ಆ ಥರ ಒಂದು ಕ್ಯಾರೆಕ್ಟರ್ ಬಂದಿರೋದು ನನಗೆ ಇನ್ನೂ ಖುಷಿ ಅನಿಸುತ್ತೆ. ಸೊ ಐ ಜಸ್ಟ್ ಸೆಡ್ ಯೆಸ್ ಡೆಫಿನೆಟ್ಲಿ. ಪವನ್ ಒಡೆಯರ್ ಸರ್ ಅಂತಂದ್ರೆ. ಓಕೆ ಇಶಾನ್, ಈಗ ಫಸ್ಟ್ ಸಿನಿಮಾ ಆಗುತ್ತೆ, ಅದಾದ್ಮೇಲೆ ಒಂದು ಗ್ಯಾಪ್ ತಗೊಂಡಿದ್ರ. ಸೊ ಈ ಸಿನಿಮಾ ಅಂತ ಬಂದಾಗ ಒಂದು ಪ್ರಿಪ್ರೇಷನ್ಸ್, ಸೊ ಒಂದು ಹಾರ್ಡ್ ವರ್ಕ್ ಎಲ್ಲ ಕಾಣಿಸ್ತಾ ಇದೆ. ಇನ್ನೊಂದು ಸಿನಿಮಾ ನಾನು ಇನ್ನೊಂದು ಒಳ್ಳೆ ಹಿಟ್ ಕೊಡಬೇಕು ಅಂತ ಅನಿಸ್ದಾಗ ತಲೆಯಲ್ಲಿ ಏನು ನೋಡ್ತಾ ಇರುತ್ತೆ? ಆ್ಯಂಡ್ ಇವರು ಕೂಡ ಡೈರೆಕ್ಟರ್, ಒಂದೊಳ್ಳೆ ಹೆಸರು ಮಾಡಿರುವಂಥ ಡೈರೆಕ್ಟರ್, ಅವ್ರ ಜೊತೆ ಸಿನಿಮಾ ಮಾಡೋದು, ಅವ್ರ ಜೊತೆ ಕೆಲಸ ಮಾಡೋದು ಹೆಂಗಿತ್ತು? ಆಲ್ವೇಸ್ ಒಂದು ಇನ್ನು ಫಸ್ಟ್ ಸಿನಿಮಾ ಆದಮೇಲೆ ಒಂದು ಗ್ಯಾಪ್ ತೊಗೊಂಡ್ಮೇಲೆ ನಾವು ಇನ್ನೊಂದು ಸಿನಿಮಾ ಬರಬೇಕಾದ್ರೆ ಆಲ್ವೇಸ್ ಸಬ್ಜೆಕ್ಟ್ ಒಂದು ಡೈರೆಕ್ಟರ್ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಸೊ ನನ್ನ ಪ್ರಕಾರ ನಾನು ಎರಡೂ ಒಂದು ಬೆಸ್ಟ್ ವೇಯಲ್ಲಿ ಚೂಸ್ ಮಾಡ್ಕೊಂಡಿದ್ದೀನಿ ಅನಿಸುತ್ತೆ ನನಗೆ. ಡೈರೆಕ್ಟರ್ ಆಗಿರ್ಬೋದು, ಸಬ್ಜೆಕ್ಟ್ ಆಗಿರ್ಬೋದು, ಇಟ್ ಕಮ್ಸ್ ಟು ಡೈರೆಕ್ಟರ್ ಸೇಫ್ ಪ್ಲೇ. ಇದುವರೆಗೂ ಸರ್ ಮಾಡಿರೋ ಸಿನಿಮಾ ಯಾವುದೂ ಆ ಥರ ಇಲ್ಲ, ಎಲ್ಲನೂ ಬರಬೇಕು. ಇನ್ನು ಮಾಸ್ ಬೇಡ, ಫಸ್ಟ್ ನೋಡ್ ಫಸ್ಟ್ ಲವ್ ಬಂದು ಆಮೇಲೆ ಇನ್ನೊಂದು ಮತ್ತೆ ಹೋಗೋಣ ಆ್ಯಕ್ಷನ್ ಸಿನಿಮಾಗೆ ಅಂದ್ಕೊಂಡಿದ್ದೆ. ಸೊ ಆ್ಯಕ್ಷನ್ ಸಿನಿಮಾ ಮಾಡೋಣ ಅಂತಿದ್ವಿ. ಸೊ ಇದು ಲವ್ ಸಿನಿಮಾ ಆಯಿತು. ಲವ್ ಸಿನಿಮಾ ನೆಕ್ಸ್ಟು ಪ್ರಾಬಬ್ಲಿ ಇದೆ ಸ್ಟೋರಿ. ಆ ಸಬ್ಜೆಕ್ಟ್ ತುಂಬಾ ಇಷ್ಟ ನನಗೆ, ನನಗೆ ಮಾಡಬೇಕು ಅಂತ ಕೇಳ್ತೀನಿ ಸರ್. ತುಂಬ ಅದ್ಭುತವಾದಂಥ ಸಬ್ಜೆಕ್ಟ್ ಅದು. ಸೊ ಇಟ್ಸ್ ಅ ಸೇಫ್ ಪ್ಲೇ ಆ್ಯಂಡ್ ಇದು ತುಂಬಾ ಚೆನ್ನಾಗಿದೆ ಸಬ್ಜೆಕ್ಟು. ಎರಡು ಬ್ಲೆಂಡ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ಡೆಫಿನೆಟ್ಲಿ ಶೋರ್ ಶಾರ್ಟ್ ಇದು ಒಂದು ಸಕ್ಸಸ್ಗೆ ಲೀಡ್ ಆಗುತ್ತೆ ಅಂತ ಒಂದು ಎಕ್ಸೈಟ್ಮೆಂಟ್ ಇದೆ. ಈ ಕಾಂಬೋ ಮತ್ತೆ ಇನ್ನೂ ರಿಪೀಟ್ ಆಗುತ್ತೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಎಸ್, ಈಗ ಒಂದು ಕ್ವಶನ್ ಕೇಳ್ತೀನಿ, ನೀವಾದರೂ ಆನ್ಸರ್ ಮಾಡಿ, ಇಲ್ಲ ನೀವಾದರೂ ಆನ್ಸರ್ ಮಾಡಿ. ಇಶಾನ್ ನೋಡ್ತಿದ್ದಂಗೆ ಒಂದಷ್ಟು ಜನ ಅನ್ಕೊಳ್ಳೋದು ಬಾಲಿವುಡ್ಡಿಂದ ಬಂದಿದ್ದಾರೆ ಹೀರೋ ಆ ಥರ, ಯಾಕಂದರೆ ಆ ಒಂದು ಆ ಫ್ಲೇವರ್ ಕಾಣುತ್ತೆ. ಸೊ ಹಂಗಾಗಿ ಎಷ್ಟೋ ಜನಕ್ಕೆ ಕನ್ನಡ ಬರುತ್ತೆ ಅಂತಲೇ ಗೊತ್ತಿಲ್ಲ ಇಶಾನ್ ಅವ್ರಿಗೆ, ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದಾರೆ. ಬಟ್ ಆ ಥರ ಒಂದು ಬಂದಾಗ ಸೊ ನಮ್ಮ ಕನ್ನಡದವ್ರು ಚೆನ್ನಾಗಿ ರಿಸೀವ್ ಮಾಡ್ತಾರ ಅಂತ ಏನಾದರೂ ಒಂದು ಅನಿಸುತ್ತಾ ನಿಮಗೆ ಹಿಂಗೆ ಅಂತ? ಅಲ್ಲ, ಐ ರಿಯಲಿ ಡೋಂಟ್ ಥಿಂಕ್ ಸೊ ರಿಸೀವ್ ಮಾಡ್ತಾರ ಇಲ್ವಾ ಅಂತ. ಈಗ ನೋಡಿ, ನಮ್ಮ ಹಾಡುಗಳು ರಿಲೀಸ್ ಆಗಿದೆ. ಇಟ್ ಈಸ್ ಬೇಸಿಕಲಿ ಹೌ ವಿ ಆರ್ ಪ್ರೆಸೆಂಟಿಂಗ್ ಇಟ್. ಆ್ಯಂಡ್ ಇಶಾನ್ ಒಬ್ಬ ಕನ್ನಡಿಗ, ಪಾಪ ಅವನ ಸ್ಕಿನ್ ಟೋನು, ಅವ್ನ ಟಾಲ್, ಅವ್ನು ಹೆಂಗಿರೋದಕ್ಕೆ ಅದು ಆ್ಯಕ್ಚುಲಿ ಇಟ್ ಈಸ್ ಅನ್ ಅಡ್ವಾಂಟೇಜ್. ಬಟ್ ಈ ರೀತಿಯಾದಂಥ ಒಂದು ಏನು ಏನು ಡೌಟು ಅಥವಾ ಈ ರೀತಿಯಾದಂಥ ಅವ್ರು ಕನ್ನಡದವ್ರ ಅಂತ ಒಂದು ಇದಿಟ್ಕೊ ಹುಟ್ಟೋದು, ಅದು ನನ್ನ ಪ್ರಕಾರ ಇಟ್ಸ್ ಅ ಪಾಸಿಟಿವ್ ಅಡ್ವಾಂಟೇಜ್ ಅಂತ, ವೆರಿ ಪ್ಲಸ್ ಅಂತ ನಾನು ಅಂದ್ಕೊತೀನಿ. ಯಾಕೆಂತಂದರೆ ದಟ್ ಇಸ್ ಒನ್ ದ ಕ್ಯೂರಿಯಾಸಿಟಿ ಸ್ಟಾರ್ಟ್ಸ್. ಈಗ ನಿಮಗೆ ಅವ್ರು ಕನ್ನಡದವ್ರ ಅಂತ ಅಂದರೆ ದೇ ಆರ್ ಥಿಂಕಿಂಗ್ ಅಬೌಟ್ ಹಿಮ್, ರೈಟ್? ಸೊ ನನ್ನ ಪ್ರಕಾರ ಇಟ್ ಇಸ್ ಐ ಲುಕ್ ಎಟ್ ದ್ಯಾಟ್ ಪಾಸಿಟಿವ್ ಅಪ್ರೋಚ್. ಸೊ ಆ್ಯಂಡ್ ಆಫ್ಕೋರ್ಸ್ ಇಶಾನ್ ಇಸ್ ಪ್ರೂವಿಂಗ್ ವೆರಿ ರೈಟ್ ದ್ಯಾಟ್ ಅವನು ಕನ್ನಡದವನು, ಅವನು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ. ಆ್ಯಂಡ್ ಅವನೊಬ್ಬ ರೈತ ಫಸ್ಟ್ ಆಫ್ ಆಲ್, ಆ್ಯಂಡ್ ಈ ಲವ್ಸ್ ಫಾರ್ಮಿಂಗ್ ಅದಿದೆ. ಆ್ಯಂಡ್ ನಮ್ಮ ಸಿನಿಮಾದಲ್ಲಿ ಹಾಂ ಎಸ್ ಹೇಳಿ, ಡೋಂಟ್ ಜಡ್ಜ್ ದ ಬುಕ್ ಬೈ ಇಟ್ಸ್ ಕವರ್ ಅಂತ ಹೇಳ್ತಾರಲ್ಲ. ಸೊ ಹಾಗೆ ಯು ಸಿ ಯು ವಿಲ್ ಅಂಡರ್ಸ್ಟ್ಯಾಂಡ್, ಆ ಯಾ ಕರೆಕ್ಟಾಗಿದೆ ರೆಮೋ. ಈಗ ಟ್ರೈಲರ್ ನೀವು ನೋಡಿದ್ದೀರಾ ಅಂತ ಅನಿಸುತ್ತೆ. ಸೊ ಟ್ರೈಲರ್ ನೋಡಿದಾಗ ನಿಮಗೇನು ಅನಿಸ್ತು, ನೀವು ಹೇಳಿ ಫಸ್ಟ್. ಸೊ ನಾನು ಹೇಳ್ತೀನಿ, ಇದಕ್ಕೊಂದು ಕ್ಲಾರಿಟಿ ತಗೊಂಡ್ಬಿಡ್ತೀನಿ, ಯಾಕಂದರೆ ಒಂದಷ್ಟು ಜನ ಪ್ರಶ್ನೆ ಎಲ್ಲ ಇರುತ್ತೆ. ಸೊ ಒಂದಷ್ಟು ಜನ ಕೇಳ್ತಿದ್ರು ಇದೇನು ಅಂತ ಕೇಳಲೇಬೇಕು ಅಂತ, ಜನಗಳಿಗೆ ನೇರವಾದ ಒಂದು ಉತ್ತರ ಸಿಗಲಿ ಅಂತ. ಅಪ್ಪಟ ಕನ್ನಡದವನು,
ಅಪ್ಪಟ ಕನ್ನಡಿಗ 24 bars ಏನೋ 24 carat ಕನ್ನಡಿಗ. ಸೊ ಏಕೆಂದರೆ ಕನ್ನಡ ಅನ್ನೋದು ಒಂದು ಒಂದು ಸುವರ್ಣ ಅಂದರೆ ಒಂದು ಚಿನ್ನಕ್ಕೆ ಸಮಾನ. ಸೊ ಹಂಗಾಗಿ ಇಶಾನ್ ಇದೆ ಅಪ್ಪಟ ಕನ್ನಡಿಗ. ಇಶಾನ್ ಆಲ್ರೆಡಿ ಹೇಳಾಯ್ತಲ್ವಾ ಸರ್, ನನಗೆ ಯಾವತ್ತೂ ಅದು ಅಡ್ವಾಂಟೇಜ್ ಆಗಿ ಫೀಲ್ ಆಗ್ತೀನಿ, ಡಿಸ್ಅಡ್ವಾಂಟೇಜ್ ಅಂತಿಲ್ಲ. ಸೊ ಅನ್ ಇಟ್ ಕಮ್ಸ್ ಟು ಕಂಪೇರ್ ಮಾಡ್ತಾರೆ, ಋತಿಕ್ ರೋಷನ್ ಥರ ಇದ್ದಾರೆ ಬಾಲಿವುಡ್, ಈಗ ಕೆಲವು ಇಂಟರ್ವ್ಯೂಲ್ಲಿ ಯಶ್ ಸರ್ ಥರ ಇದ್ದಾರೆ ಇನ್ನೊಂದು ಆ್ಯಂಗಲ್ಲಿ ಅಂತ. ಐ ಟೇಕ್ ಇಟ್ ಆಸ್ ಅಡ್ವಾಂಟೇಜ್ ಆ್ಯಂಡ್ ಐ ಥ್ಯಾಂಕ್ ದೆಮ್ ಆ ಒಂದು ವಿಚಾರದಲ್ಲಿ. ಯಾಕಂದರೆ ಆಲ್ರೆಡಿ ಸ್ಟಾರ್ಸ್ ಆಲ್ರೆಡಿ ಬೆಳೆದಿರೋ ಸ್ಟಾರ್ಸ್ ಕಂಪೇರ್ ಮಾಡಿದಾಗ ಅದು ತುಂಬಾ ಖುಷಿ ಆಗುತ್ತೆ. ಸೊ ನಾವು ಈಗ ಮಾತಾಡ್ತಿದ್ದೀವಿ, ಜಾಲಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ, ಫ್ಲೂಯೆಂಟಾಗಿ ಕನ್ನಡ ಬರ್ತಾ ಇದೆ, ಎಲ್ಲ ಬರುತ್ತೆ. ಸೊ ಜನಕ್ಕೆ ಪ್ರಾಬಬ್ಲಿ ಗೊತ್ತಿಲ್ಲ. ಸೊ ಇನ್ನು ಈಗ ಗೊತ್ತಾಗುತ್ತೆ ಅಲ್ವಾ, ಗೊತ್ತಾಗಿದೆ ಈಗ ಆಚೆ ಬರ್ತದೆ ಈಗ ಒಂದಷ್ಟು ಜನಗಳಿಗೆ. ಪ್ರಾಬಬ್ಲಿ ಇನ್ನೊಂದು ಏನಾಗಿರ್ಬೋದು, ಅವ್ರದ್ದು ಫಸ್ಟ್ ಲಾಂಚ್ ತೆಲುಗುಲಾಗ ಹೋಯಿತು ಆ್ಯಂಡ್ ಅವರೊಂದು 2-3 ವೆಬ್ ಸೀರೀಸು ತೆಲುಗುಲೇ ಮಾಡಿದ್ರು. ಕನ್ನಡದಲ್ಲಿ ದಿಸ್ ಈಸ್ ದ ಅಥೆಂಟಿಕ್ ಫಸ್ಟ್ ಎಕ್ಸ್ಕ್ಲೂಸಿವ್ ಲಾಂಚ್ ಇನ್ ಕನ್ನಡ ಇದೇನೆ ರೇಮೋ. ಸೊ ಒಂದಷ್ಟು ಜನಕ್ಕೆಲ್ಲ ಏನು ಕನ್ಫ್ಯೂಷನ್ ಇತ್ತು ಇವ್ರು ನಮ್ಮವರೇನ ಏನು ಎತ್ತ, ಇದಕ್ಕೆಲ್ಲ ಒಂದು ಕ್ಲಾರಿಟಿ ಸಿಗಲಿ ಅಂತ ಇವನು ಕ್ವಶನ್ ಮಾಡಿದೆ. ಸೊ ಇಶಾನ್ ನಮ್ಮವರೇ, ಇಶಾನ್ ಕನ್ನಡಿಗರೇ, ಇಶಾನ್ ರೈತ, ಓಕೆನಾ ಪಕ್ಕ.